ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ಕಿಂಗ್ಸ್ ಇಲೆವೆನ್ ಪಂಜಾಬ್ ತಂಡ ಈ ಸಲ ಯಾವ ರೀತಿ ಕಣಕ್ಕಿಳಿಯಲಿದೆ ಅನ್ನೋದನ್ನು ಹೇಳ್ತೀನಿ. ಯಾಕಂದರೆ ಈ ಬಾರಿ ತಂಡದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ. ಮುಖ್ಯ ಕೋಚ್ ಅನಿಲ್ ಕುಂಬ್ಳೆ ಅವರು ತುಂಬಾ ಜಾಗೃತರಾಗಿ ಒಂದೊಂದು ಹೆಜ್ಜೆಯನ್ನು ಕೂಡ ಇಟ್ಟಿದ್ದಾರೆ. ಯಾಕಂದರೆ ಕಳೆದ ಬಾರಿ ಸಾಕಷ್ಟು ಖರಾಬ್ ಪ್ರದರ್ಶನ ನೀಡಿದ ಬಳಿಕ ಕಿಂಗ್ಸ್ ಇಲೆವೆನ್ ಪಂಜಾಬ್ ತಂಡ ತನ್ನ ನಾಯಕ ರವಿಚಂದ್ರನ್ ಅಶ್ವಿನ್ ಅವರನ್ನೇ ತಂಡದಿಂದ ಕೈಬಿಟ್ಟಿತ್ತು. ಹೀಗಾಗಿ ಈ ಬಾರಿ ಸಾಕಷ್ಟು ಜಾಗೃತೆಯಿಂದ ತಂಡವನ್ನು ರಚಿಸಲಾಗಿದೆ. ಅಲ್ಲದೆ ಮುಖ್ಯವಾಗಿ IPL ಬಿಡ್ಡಿಂಗ್ಗೆ ಬರೋಕ್ಕೂ ಮುಂಚೆ ಅತಿ ಹೆಚ್ಚು ಒಂದು ಹಣವನ್ನು ಇಟ್ಕೊಂಡು ಬಂದಿದ್ದಂಥ ತಂಡ ಆಗಿತ್ತು ಕಿಂಗ್ಸ್ ಇಲೆವೆನ್ ಪಂಜಾಬ್. ಹೀಗಾಗಿ ಸಾಕಷ್ಟು ಯುವ ಆಟಗಾರರಿಗೆ, ಅಂತಾರಾಷ್ಟ್ರೀಯ ಆಟಗಾರರಿಗೆ ಕೂಡ ತುಂಬಾ ಅವಕಾಶವನ್ನು ನೀಡಿದೆ ಕಿಂಗ್ಸ್ ಇಲೆವೆನ್ ಪಂಜಾಬ್ ತಂಡ. ಮುಖ್ಯವಾಗಿ ಈಗಾಗಲೇ ಬಿಡ್ಡಿಂಗ್ ಪ್ರಕ್ರಿಯೆ ಮುಗಿಯುತ್ತಿದ್ದಂತೆ ಅನಿಲ್ ಕುಂಬ್ಳೆ ಅವರು ಕಿಂಗ್ಸ್ ಇಲೆವೆನ್ ಪಂಜಾಬ್ ತಂಡದ ನಾಯಕನನ್ನಾಗಿ ಕನ್ನಡಿಗ KL ರಾಹುಲ್ ಅವರನ್ನು ನೇಮಿಸಿದ್ದಾರೆ. ನಿಜಕ್ಕೂ ಕನ್ನಡಿಗರಾಗಿ ಹೆಮ್ಮೆ ಪಡಬೇಕಾದ ವಿಷಯ ಇದು. ಕನ್ನಡಿಗರಿಗೆ RCB ಗೆಲ್ಲಬೇಕು ನಿಜ, ಆದರೆ ಕಿಂಗ್ಸ್ ಇಲೆವೆನ್ ಪಂಜಾಬ್ದಲ್ಲಿ ಈ ಬಾರಿ ಕನ್ನಡಿಗರ ಹೆಚ್ಚಿರೋದ್ರಿಂದ ಕಿಂಗ್ಸ್ ಇಲೆವೆನ್ ಪಂಜಾಬ್ ಕೂಡ RCB ಅಭಿಮಾನಿಗಳ ಎರಡನೇ ಫೇವರೇಟ್ ತಂಡವಾಗಲಿದೆ. ಹಾಗಾದರೆ ಕಿಂಗ್ಸ್ ಇಲೆವೆನ್ ಪಂಜಾಬ್ ತಂಡದ ಕಂಪ್ಲೀಟ್ ಸ್ಕ್ವಾಡ್ ಹೇಗಿದೆ? 2020 IPL ಕಣಕ್ಕಿಳಿಯುವ ಆಟಗಾರರ್ಯಾರು, ಬಿಡ್ಡಿಂಗ್ನಲ್ಲಿ ಯಾವೆಲ್ಲ ಆಟಗಾರರು ಕಿಂಗ್ಸ್ ಇಲೆವೆನ್ ಪಂಜಾಬ್ ತಂಡದ ಪಾಲಾಗಿದ್ದಾರೆ ಅನ್ನೋ ಕಂಪ್ಲೀಟ್ ಸ್ಕ್ವಾಡನ್ನು ನೋಡೋಣ ಬನ್ನಿ. ಸ್ಟೋರಿ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.